ಇಷ್ಟಲಿಂಗ ಅನ್ನೋದು ಅದು ಅರಿವಿನ ಸುರುಹು ಅಂತ ಹೇಳಿ, ಆ ಇಷ್ಟಲಿಂಗದ ಮೂಲಕವಾಗಿ ಸಮಾನತೆಯನ್ನ ತರುವಂತ ಒಂದು ಕೆಲಸವನ್ನ ಮಾಡಿದರು. ಆ ಲಿಂಗಾನೇ ಮೂಲವಾಗಿರುವಂತಹ ಈ ಧರ್ಮಕ್ಕ ಲಿಂಗಾಯತ ಧರ್ಮ, ಲಿಂಗವಂತ ಧರ್ಮ ಅಂತ ಕರೆಯುವುದು ಬಹಳ ಯೋಗ್ಯವಾದದ್ದು ಅನ್ನೋದೇ ಬಹಳ ಮುಖ್ಯ. ಜ್ಯೋತಿಯ ಬಲದಿಂದ ಸಂಬಂಧದ ಕೇಳು ನೋಡಿ. ಲಿಂಗಾಯತ ಸಂಸ್ಕೃತಿ ದೇವಾಲಯ ಸಂಸ್ಕೃತಿ ಅಲ್ಲ. ಲಿಂಗಾಯತರಿಗೆ ದೇವರು ಗುಡಿಗುಂಡಾರಗಳಲ್ಲಿ, ಮೂರ್ತಿಗಳಲ್ಲಿ, ಗಿಡಮರಗಳಲ್ಲಿ, ಬಾವಿ ಕೆರೆಗಳಲ್ಲಿ ಇರೋದಿಲ್ಲ. ಸತ್ಯದ ಬಲದಿಂದ ಸತ್ಯದ ಕೇಳು ನೋಡಿಯ. ಲಿಂಗಾಯತ ಧರ್ಮ ಎಲ್ಲ ವ್ಯವಸ್ಥೆಯಿಂದ ಹೊರಗಡೆ ಬಂದು ಮುಕ್ತವಾಗಿ ಬದುಕುವಂತ ಹಿನ್ನೆಲೆ ಒಳಗೆ ಈ ಆಂದೋಲನವನ್ನು ಇವತ್ತು ಶುರು ಮಾಡಿ ಅದರ ಯಶಸ್ಸನ್ನ ನಾವೆಲ್ಲ ಪಡ್ಕೊಂಡಿದ್ದಿರುವಂತ ಧನ್ಯತೆ ಭಾವ ನಮಗೆಲ್ಲರೂ ಸಹ ವ್ಯಕ್ತವಾಗ್ತಾ ಇದೆ. ತನ್ನ ಒಳಗಿರುವ ಒಂದು ಸೂಕ್ತ ಪ್ರಜ್ಞೆಯನ್ನ ಎಚ್ಚರಗೊಳಿಸುವುದೇ, ಅರಿವನ್ನ ಮೂಡಿಸುವುದೇ ಲಿಂಗಾಯತ ಧರ್ಮ. ಆ ಅರಿವೇ ಗುರು, ಆ ಅರಿವೇ ದೇವರು.